हिंदू आशा कार्यकर्त जमीर ऐनंदार पर्मिशन को मुस्लिम अंदे मुस्लिम हिंदू नम हिंदू बर मुस्लिम नहीं मुस्लिम मुस्लिम व्यापार मोड्री नमतव व्यापार मातीर तिर्ग नम देश के कण हाँ भारत नहीं तुण्तुंड कतर्सन बार आड़ती नहीं एनआरसी आपोजिट मे दिल्ली शाहीन बाग सवि जन सेरको आ टेररिस्ट कोरोना जिहाद अंदी देश पूरा हरडता देश देशद्रोही केस नहीं निम्मे मुस्लिम यार के मुस्लिम यार गोतर निंतो हर बरबेड दूर निंतो हर बरबेड नहीं केस मुस्लिम वर्गू के बरते आयता नम जो अन्दार डेली अतर मुस्लिम नहीं केसरी देश मुस्लिम वर्गू के बरते केस प्रूफ इले तोर्स प्रूफ इल इंडिया हंगो इया आधार कार्ड इलेना वोटर ऐडी इलेना पैन कार्ड इलेना निंदे प्रूफ इलेना तेरा अप्रूव क्या भी नहीं है तरकारी यारू उपयोगी आ तरकारी तंदी यार टच माबेड़ कई कवर हाकड़ी ओहो हंग्रे पक् निंतो मास्क मारता अंद्रे पक्का इदे इदरल्ली पक्का मास्क एल्ला मारता इदारे अंतंद्रे पक्का इदे याकन्ना केट्टदंते आवत्तु बयसिल्ल नीवु बयसतारे ए टोपि तेगे निन्न हेसरु एल्लिरोदु अण्णा सैडिगे बर्री मेडियल मूले मेडि मूले मेडि निन्न हेसरु एनु मुन्ना याव एरिया निंदु नेम्ला कालोनी निन्न एनक्के बंदिद्दीया अल्ली व्यापार माडक्के हिंदू याके मोन्े आशा कार्यकर्त जमीर ऐनंद यार पर्मिशन को मुस्लिम अंदे मुस्लिम हिंदू नम हिंदू बर मुस्लिम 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 व्यापार मोड्री नमतव व्यापार मातीर तिर्ग नम देश के कण हाँ भारत नहीं तुण्तुंड कतर्सन बार आड़ती एनआरसी आपोजिट मे दिल्ली शाहीन बाग सवि जन सेरको आ टेररिस्ट कोरोना जिहाद अंदी देश पूरा हरडता देश देशद्रोही केस निम्मे मुस्लिम यार के मुस्लिम यार गोतर निंतो हर बरबेड़ दूर निंतो हर बरबेड नहीं केस मुस्लिम वर्गू के बरते आयता नम जो अन्दार डेली अतर मुस्लिम नहीं केसरी देश मुस्लिम वर्गू के बरते केस प्रूफ इले तोर्स प्रूफ इल इंडिया हंगो इया आधार कार्ड इलेना वोटर ऐडी इलेना पैन कार्ड इलेना निंदे प्रूफ इलेना तेरा अप्रूफ क्या भी नहीं है बरबेक नहीं बंदी बरबेड़े तरकारी तरकारी मोरी यार उपयोगी आ तरकारी तंदी यार टच माबेड़ कई कवर हाकड़ी ओहो हंग्रे पक्का निंतो मास्क मारता अंद्रे पक्का इदे इदरल्ली पक्का मास्क एल्ला मारता इदारे अंतंद्रे पक्का इदे याकन्ना केट्टदंते आवत्तु बयसिल्ल नीवु बयसतारे टोपि तेगे निन्न हेसरु एल्लिरोदु अण्णा सैडिगे बर्री मेडियल मूले मेडि मूले मेडि निन्न हेसरु एनु मुन्ना याव एरिया निंदु नेम्ला कालोनी निन्न एनक्के बंदिद्दीया अल्ली व्यापार माडक्के व्यापार माडक्के ಏನಕ್ಕೆ ಹಿಂದೂಗಳು ಏರದಲ್ಲಿ ನೀವು ಯಾಕೆ ಮೊನ್ನೆ ಆಶಾ ಕಾರ್ಯಕರ್ತರು ಹೊರದಾಗ ನಿಮ್ಮ ಜಮೀರ್ ಏನಂದ ನಿಮಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು ಮುಸ್ಲಿಂ ಅವರು ಏರಕ್ಕೆ ಅಂದ ನಿಮಗೆ ಯಾವ ಮುಸ್ಲಿಂ ಯಾವ ಹಿಂದೂ ಹೇಳ ನಮ್ಮ ಹಿಂದೂಗಳು ಏರಕ್ಕೆ ಬರಕ್ಕೆ ನಿಮ್ಮ ಮುಸ್ಲಿಂ ಅವನಿಗೆ ನೀನ್ ಮುಸ್ಲಿಂ ಮುಸ್ಲಿಂ ಅವರು ಏರದಲ್ಲಿ ವ್ಯಾಪಾರ ಮಾಡ್ಕೊಡ್ರಿ ನೀವು ನಮ್ಮತವನ ವ್ಯಾಪಾರ ಮಾಡ್ತೀರ ತಿರ್ಗ ನಮ್ಮ ದೇಶಕ್ಕೆ ಕಣ್ಣ ಹಾಕ್ತೀರ ಭಾರತ ನಿನ್ನ ತುಣ್ತುಂಡ ಕತ್ತರಿಸಿನ ಅಂತ ಮಾತುಗಳು ಬರ ಆಡ್ತೀರ ನೀವು ಎನ್ಆರ್ಸಿ ಸಿಗೆ ಆಪೋಸಿಟ್ ಮಾಡಕ್ಕೆ ಹೋಗಿ ದಿಲ್ಲಿ ಶಾಹೀನ್ ಬಾಗ್ ಅಲ್ಲಿ ಸಾವಿರ ಜನ ಸೇರ್ಕೊಂಡು ಆ ಟೆರರಿಸ್ಟ್ ಕೊರೋನಾ ಜಿಹಾದ್ ಅನ್ನೋದು ದೇಶ ಪೂರಾ ಹರಡ್ತಾ ಇದ್ದೀರಾ ನೀವು ದೇಶದಲ್ಲಿ ದೇಶದ್ರೋಹಿ ಕೆಲಸ ನೀನ್ ಮಾಡ್ತಾ ಇದ್ದೀರಾ।
ನಿಮ್ಮಿಂದ ಒಳ್ಳೆ ಮುಸ್ಲಿಂ ಯಾರು ಕೆಟ್ಟ ಮುಸ್ಲಿಂ ಯಾರು ಗೊತ್ತಾಗ್ತಾರೆ. ನಿಂತ್ಕೋ ಹತ್ರ ಬರಬೇಡ, ದೂರ ನಿಂತ್ಕೋ ಹತ್ರ ಬರಬೇಡ. ನೀವುಗಳು ಮಾಡೋ ಕೆಲಸದಿಂದ ಒಳ್ಳೆ ಮುಸ್ಲಿಂ ವರ್ಗಕ್ಕೆ ಕೆಟ್ಟ ಹೆಸರು ಬರುತ್ತೆ. ಒಳ್ಳೆಯವರು ಇದಾರೆ ಆಯ್ತಾ, ನಮ್ ಜೊತೆ ಅನ್ನ ತಿಂದಿರೋರು ಇದಾರೆ, ಡೈಲಿ ಅನ್ನ ತಿಂತಾರೆ ಮುಸ್ಲಿಂ ಅವರು. ನೀವ್ ಮಾಡೋ ಒಂದು ಕೆಟ್ಟ ಹೆಸರಿಂದ ಎಲ್ಲಾ ದೇಶದಲ್ಲಿ ಎಲ್ಲಾ ಮುಸ್ಲಿಂ ವರ್ಗಕ್ಕೆ ಕೆಟ್ಟ ಹೆಸರು ಬರುತ್ತೆ. ಏನಕ್ಕೆ ಈ ತರ ಕೆಲಸ ಮಾಡ್ತೀಯಾ ನೀವು? ಪ್ರೂಫ್ ಎಲ್ಲಿ ತೋರಿಸು? ಪ್ರೂಫ್ ಇಲ್ದಿರೋ ನೀನು ಇಂಡಿಯಾದಲ್ಲಿ ಎಂಗೋ ಇದೆಯಾ? ಆಧಾರ್ ಕಾರ್ಡ್ ಇಲ್ವೇನಾ? ವೋಟರ್ ಐಡಿ ಇಲ್ವೇನಾ? ಪ್ಯಾನ್ ಕಾರ್ಡ್ ಇಲ್ವೇನಾ? ನಿಂದೇನೊಂದು ಪ್ರೂಫ್ ಇಲ್ವೇನಾ? ತರ ಪ್ರೂಫ್ ಕ್ಯಾಬಿನ ಹೇ ಇಲ್ಲ, ಅವೆಲ್ಲ ಇಟ್ಕೊಂಡ್ ಬರ್ಬೇಕು ನೀನ್ ಇಲ್ಲಿ ಬಂದಿರೋನು. ಇವಾಗಿರೋ ಇದ್ರಲ್ಲಿ ನೀನು ಏನು ಇಲ್ದಿರೋ ಬರಬೇಡ ಆಚೆ, ಗೊತ್ತಿಗೆ ತರಕಾರಿ ಇದೆಯಲ್ಲ, ತರಕಾರಿನ ಎಲ್ಲಾ ಮೋರಿಗೆ ಸೇರಿ ಯಾರನ್ನು ಉಪಯೋಗಿಸ್ಬೇಡ್ರಿ. ಆ ತರಕಾರಿ ತಂದಿರೋದನ್ನ ಯಾರಂದ್ರೆ ಯಾರು ಟಚ್ ಮಾಡ್ಬೇಡಿ, ಕೈಗೆ ಕವರ್ ಹಾಕೊಳ್ಳಿ. ಓಹೋ, ಹಂಗಂದ್ರೆ ಇದು ಪಕ್ಕ ನಿಂತ್ಕೋ ಮಾಸ್ಕ್ ಮಾಡ್ತಾ ಇದ್ದಾರೆ ಅಂದ್ರೆ ಪಕ್ಕ ಇದೆ, ಇದ್ರಲ್ಲಿ ಪಕ್ಕ ಮಾಸ್ಕ್ ಎಲ್ಲ ಮಾಡ್ತಾ ಇದಾರೆ ಅಂತಂದ್ರೆ ಪಕ್ಕ ಇದೆ. ನಾವು ಕೆಟ್ಟದಂತೆ ಅವತ್ತು ಬಯಸಿಲ್ಲ, ನೀವು ಬಯಸ್ತಾರ. ಇಟೋಬಿದಾಗಿ ನಿನ್ ಹೆಸರೇನು? ಎಲ್ಲಿರೋದು ಅಣ್ಣ? ಸೈಡ್ ಬರ್ರಿ, ನಡಿ ಅಲ್ಲಿ ಮೂಲೆಗೆ ನಡಿ, ಮೂಲೆಗೆ ನಡಿ. ನಿನ್ ಹೆಸರೇನು? ಯಾವ ಏರಿಯಾ ನಿಂದು? ನೀನ್ ಏನಕ್ಕೆ ಬಂದಿದ್ಯಾ ಅಲ್ಲಿ ವ್ಯಾಪಾರ ಮಾಡಕ್ಕೆ? ಏನಕ್ಕೆ ಹಿಂದೂಗಳು ಏರ್ದಲ್ಲಿ ನೀವ್ ಯಾಕೆ ಮೊನ್ನೆ ಆಶಾ ಕಾರ್ಯಕರ್ತರು ಹೊಡೆದಾಗ ನಿಮ್ ಜಮೀರ್ ಏನಂದ? ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು ಮುಸ್ಲಿಂ ಅವ್ರು ಏರಕ್ಕೆ ಅಂದ? ನಿನಗೆ ಯಾವ ಮುಸ್ಲಿಂ ಯಾವ ಹಿಂದೂ ಹೇಳ್ದ ನಮ್ಮ ಹಿಂದೂಗಳು ಏರಕ್ ಬರಕ್ಕೆ? ನೀನ್ ಮುಸ್ಲಿಂ ಅವನ್ಗೆ, ನೀನ್ ಮುಸ್ಲಿಂ ಅವನು ಮುಸ್ಲಿಂ ಅವ್ರ ಏರ್ದಲ್ಲಿ ವ್ಯಾಪಾರ ಮಾಡ್ಕೊಡ್ರಿ. ನೀವ್ ನಮ್ತವನ ವ್ಯಾಪಾರ ಮಾಡ್ತೀರಾ, ತಿರ್ಗಾ ನಮ್ ದೇಶಕ್ಕೆ ಕಣ್ಣ ಹಾಕ್ತೀರಾ, ಭಾರತ ನಿನ್ನ ತುಂಡ ಕತ್ತರಿಸಿನ ಅಂತ ಮಾತುಗಳು ಬೇರೆ ಆಡ್ತೀರಾ. ನೀವ್ ಎನ್ಆರ್ಸಿ ಆಪೋಸಿಟ್ ಮಾಡಕ್ ಹೋಗಿ ಡೆಲ್ಲಿ ಶಾಹೀನ್ ಬಾಗ್ ಅಲ್ಲಿ ಸಾವಿರಾರು ಜನ ಸೇರ್ಕೊಂಡು ಆ ಟೆರರಿಸ್ಟ್ ಇದು ಕೊರೋನಾ ಜಿಹಾದ್ ಅನ್ನೋದು ಮಾಡಿ ದೇಶ ಪೂರ ಹರಡ್ತಾ ಇದ್ದೀರಾ. ಏನ್ ಹೇಳಿ ಮಾಡ್ತಾ ಇರೋದ್ ನೀವು? ದೇಶದಲ್ಲಿ ದೇಶ ದ್ರೋಹಿ ಕೆಲಸ ನೀನ್ ಮಾಡ್ತಾ ಇದ್ದೀರಾ. ನಿಮ್ಮಿಂದ ಒಳ್ಳೆ ಮುಸ್ಲಿಂ ಯಾರು ಕೆಟ್ಟ ಮುಸ್ಲಿಂ ಯಾರು ಗೊತ್ತಾಗ್ತಾರೆ. ನಿಂತ್ಕೋ ಹತ್ರ ಬರಬೇಡ, ದೂರ ನಿಂತ್ಕೋ ಹತ್ರ ಬರಬೇಡ. ನೀವುಗಳು ಮಾಡೋ ಕೆಲಸದಿಂದ ಒಳ್ಳೆ ಮುಸ್ಲಿಂ ಅವ್ರಿಗೂ ಕೆಟ್ಟ ಹೆಸರು ಬರುತ್ತೆ. ಒಳ್ಳೆಯವರು ಇದಾರೆ ಆಯ್ತಾ, ನಮ್ ಜೊತೆ ಅನ್ನ ತಿಂದಿರೋರು ಇದಾರೆ, ಡೈಲಿ ಅನ್ನ ತಿಂತಾರೆ ಮುಸ್ಲಿಂ ಅವರು. ನೀವ್ ಮಾಡೋ ಒಂದ್ ಕೆಟ್ಟ ಹೆಸರಿಂದ ಎಲ್ಲಾ ದೇಶದಲ್ಲಿರೋ ಎಲ್ಲಾ ಮುಸ್ಲಿಂ ಅವ್ರಿಗೂ ಕೆಟ್ಟ ಹೆಸರು ಬರುತ್ತೆ. ಏನಕ್ಕೆ ಈ ತರ ಕೆಲಸ ಮಾಡ್ತೀಯಾ ನೀವು? ಪ್ರೂಫ್ ಎಲ್ಲಿ ತೋರಿಸು? ಪ್ರೂಫ್ ಇಲ್ದಿರೋ ನೀನು ಇಂಡಿಯಾದಲ್ಲಿ ಎಂಗೋ ಇದೆಯಾ? ಆಧಾರ್ ಕಾರ್ಡ್ ಇಲ್ವೇನಾ? ವೋಟರ್ ಐಡಿ ಇಲ್ವೇನಾ? ಪ್ಯಾನ್ ಕಾರ್ಡ್ ಇಲ್ವೇನಾ? ನಿಂದೇನೊಂದು ಪ್ರೂಫ್ ಇಲ್ವೇನಾ? ತರ ಪ್ರೂಫ್ ಕ್ಯಾಬಿನ ಹೇ ಇಲ್ಲ, ಅವೆಲ್ಲ ಇಟ್ಕೊಂಡ್ ಬರ್ಬೇಕು ನೀನ್ ಇಲ್ಲಿ ಬಂದಿರೋನು. ಇವಾಗಿರೋ ಇದ್ರಲ್ಲಿ ನೀನು ಏನು ಇಲ್ದಿರೋ ಬರಬೇಡ ಆಚೆ, ಗೊತ್ತಿಗೆ ತರಕಾರಿ ಇದೆಯಲ್ಲ, ತರಕಾರಿನ ಎಲ್ಲಾ ಮೋರಿಗೆ ಸೇರಿ ಯಾರನ್ನು ಉಪಯೋಗಿಸ್ಬೇಡ್ರಿ. ಆ ತರಕಾರಿ ತಂದಿರೋದನ್ನ ಯಾರಂದ್ರೆ ಯಾರು ಟಚ್ ಮಾಡ್ಬೇಡಿ, ಕೈಗೆ ಕವರ್ ಹಾಕೊಳ್ಳಿ. ಓಹೋ, ಹಂಗಂದ್ರೆ ಇದು ಪಕ್ಕ ನಿಂತ್ಕೋ ಮಾಸ್ಕ್ ಮಾಡ್ತಾ ಇದ್ದಾರೆ ಅಂದ್ರೆ ಪಕ್ಕ ಇದೆ, ಇದ್ರಲ್ಲಿ ಪಕ್ಕ ಮಾಸ್ಕ್ ಎಲ್ಲ ಮಾಡ್ತಾ ಇದಾರೆ ಅಂತಂದ್ರೆ ಪಕ್ಕ ಇದೆ. ನಾವು ಕೆಟ್ಟದಂತೆ ಅವತ್ತು ಬಯಸಿಲ್ಲ, ನೀವು ಬಯಸ್ತಾರ. ಇಟೋಬಿದಾಗಿ ನಿನ್ ಹೆಸರೇನು? ಎಲ್ಲಿರೋದು ಅಣ್ಣ? ಸೈಡ್ ಬರ್ರಿ, ನಡಿ ಅಲ್ಲಿ ಮೂಲೆ ನಡಿ, ಮೂಲೆ ನಡಿ. ನಿನ್ ಹೆಸರೇನು? ಯಾವ ಏರಿಯಾ ನಿಂದು? ನೀನ್ ಏನಕ್ಕೆ ಬಂದಿದ್ಯಾ ಅಲ್ಲಿ ವ್ಯಾಪಾರ ಮಾಡಕ್ಕೆ? ಏನಕ್ಕೆ ಹಿಂದೂಗಳು ಏರ್ದಲ್ಲಿ ನೀವ್ ಯಾಕೆ ಮೊನ್ನೆ ಆಶಾ ಕಾರ್ಯಕರ್ತರು ಹೊಡೆದಾಗ ನಿಮ್ ಜಮೀರ್ ಏನಂದ? ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು ಮುಸ್ಲಿಂ ಅವ್ರು ಏರಕ್ಕೆ ಅಂದ? ನಿನಗೆ ಯಾವ ಮುಸ್ಲಿಂ ಯಾವ ಹಿಂದೂ ಹೇಳ್ದ ನಮ್ಮ ಹಿಂದೂಗಳು ಏರಕ್ ಬರಕ್ಕೆ? ನೀನ್ ಮುಸ್ಲಿಂ ಅವನ್ಗೆ, ನೀನ್ ಮುಸ್ಲಿಂ ಅವನು ಮುಸ್ಲಿಂ ಅವ್ರ ಏರ್ದಲ್ಲಿ ವ್ಯಾಪಾರ ಮಾಡ್ಕೊಡ್ರಿ. ನೀವ್ ನಮ್ತವನ ವ್ಯಾಪಾರ ಮಾಡ್ತೀರಾ, ತಿರ್ಗಾ ನಮ್ ದೇಶಕ್ಕೆ ಕಣ್ಣ ಹಾಕ್ತೀರಾ, ಭಾರತ ನಿನ್ನ ತುಂಡ ಕತ್ತರಿಸಿನ ಅಂತ ಮಾತುಗಳು ಬೇರೆ ಆಡ್ತೀರಾ. ನೀವ್ ಎನ್ಆರ್ಸಿ ಆಪೋಸಿಟ್ ಮಾಡಕ್ ಹೋಗಿ ಡೆಲ್ಲಿ ಶಾಹೀನ್ ಬಾಗ್ ಅಲ್ಲಿ ಸಾವಿರಾರು ಜನ ಸೇರ್ಕೊಂಡು ಆ ಟೆರರಿಸ್ಟ್ ಇದು ಕೊರೋನಾ ಜಿಹಾದ್ ಅನ್ನೋದು ಮಾಡಿ ದೇಶ ಪೂರ ಹರಡ್ತಾ ಇದ್ದೀರಾ. ಏನ್ ಹೇಳಿ ಮಾಡ್ತಾ ಇರೋದ್ ನೀವು? ದೇಶದಲ್ಲಿ ದೇಶ ದ್ರೋಹಿ ಕೆಲಸ ನೀನ್ ಮಾಡ್ತಾ ಇದ್ದೀರಾ. ನಿಮ್ಮಿಂದ ಒಳ್ಳೆ ಮುಸ್ಲಿಂ ಯಾರು ಕೆಟ್ಟ ಮುಸ್ಲಿಂ ಯಾರು ಗೊತ್ತಾಗ್ತಾರೆ. ನಿಂತ್ಕೋ ಹತ್ರ ಬರಬೇಡ, ದೂರ ನಿಂತ್ಕೋ ಹತ್ರ ಬರಬೇಡ. ನೀವುಗಳು ಮಾಡೋ ಕೆಲಸದಿಂದ ಒಳ್ಳೆ ಮುಸ್ಲಿಂ ಅವ್ರಿಗೂ ಕೆಟ್ಟ ಹೆಸರು ಬರುತ್ತೆ. ಒಳ್ಳೆಯವರು ಇದಾರೆ ಆಯ್ತಾ, ನಮ್ ಜೊತೆ ಅನ್ನ ತಿಂದಿರೋರು ಇದಾರೆ, ಡೈಲಿ ಅನ್ನ ತಿಂತಾರೆ ಮುಸ್ಲಿಂ ಅವರು. ನೀವ್ ಮಾಡೋ ಒಂದ್ ಕೆಟ್ಟ ಹೆಸರಿಂದ ಎಲ್ಲಾ ದೇಶದಲ್ಲಿರೋ ಎಲ್ಲಾ ಮುಸ್ಲಿಂ ಅವ್ರಿಗೂ ಕೆಟ್ಟ ಹೆಸರು ಬರುತ್ತೆ. ಏನಕ್ಕೆ ಈ ತರ ಕೆಲಸ ಮಾಡ್ತೀಯಾ ನೀವು? ಪ್ರೂಫ್ ಎಲ್ಲಿ ತೋರಿಸು? ಪ್ರೂಫ್ ಇಲ್ದಿರೋ ನೀನು ಇಂಡಿಯಾದಲ್ಲಿ ಎಂಗೋ ಇದೆಯಾ? ಆಧಾರ್ ಕಾರ್ಡ್ ಇಲ್ವೇನಾ? ವೋಟರ್ ಐಡಿ ಇಲ್ವೇನಾ? ಪ್ಯಾನ್ ಕಾರ್ಡ್ ಇಲ್ವೇನಾ? ನಿಂದೇನೊಂದು ಪ್ರೂಫ್ ಇಲ್ವೇನಾ? ತರ ಪ್ರೂಫ್ ಕ್ಯಾಬಿನ ಹೇ ಇಲ್ಲ, ಅವೆಲ್ಲ ಇಟ್ಕೊಂಡ್ ಬರ್ಬೇಕು ನೀನ್ ಇಲ್ಲಿ ಬಂದಿರೋನು. ಇವಾಗಿರೋ ಇದ್ರಲ್ಲಿ ನೀನು ಏನು ಇಲ್ದಿರೋ ಬರಬೇಡ ಆಚೆ,
ತರಕಾರಿನಾ ಮೋರಿಗೆ ಸೇರಿ ಯಾರನ್ನು ಉಪಯೋಗಿಸಬೇಡ್ರಿ ಆ ತರಕಾರಿ ತಂದಿರೋದನ್ನ ಯಾರಂದ್ರೆ ಯಾರು ಟಚ್ ಮಾಡಬೇಡಿ ಕೈಗೆ ಕವರ್ ಹಾಕೊಳ್ಳಿ ಮಾಸ್ಕ್ ಮಾಡ್ತಾರ ಓಹೋ ಹಂಗಂದ್ರೆ ಇದು ಪಕ್ಕ ನಿಂತ್ಕೋ ಮಾಸ್ಕ್ ಮಾಡ್ತಾ ಇದ್ದಾರೆ ಅಂದ್ರೆ ಪಕ್ಕ ಇದೆ ಇದ್ರಲ್ಲಿ ಪಕ್ಕ ಮಾಸ್ಕ್ ಎಲ್ಲ ಮಾಡ್ತಾ ಇದಾರೆ ಅಂತಂದ್ರೆ ಪಕ್ಕ ಇದೆ ಕೆಟ್ಟದಂತೆ ಅವತ್ತು ಬಯಸಿಲ್ಲ ನೀವು ಬಯಸ್ತಾರ चपली चपली नीचे बिड़ रही चपले समय चपली बिड़ रही चप्पल चपले चपले समय वे बा घर बुलाने आ रहा है बार बार ये लोग चूतिए மோடி अस्सलामुअलैकुम मेरे दोस्तों मेरे भाइयों मेरे भाइयों, चार महीना पहले मैं वीडियो बनाया था जब बाबरी मस्जिद का फैसला हमारे विरोध आया था, हमारे विरोध, तभी मैंने कह दिया था कि अब पूरी दुनिया का बुरा वक्त चालू हो गया। अगर तुम कोरोना वायरस से बचना चाहते हो मेरे देशवासियों, तो बाबरी मस्जिद हमारे हक में दो, हमारे हक में, तब कोरोना वायरस से तुम बच सकते हो। हमारा रब बहुत बड़ा है, हमारा रब बहुत बड़ा है मेरे देशवासियों, हमारे हक में हमारी बाबरी मस्जिद दे दो। और मुसलमान जितने भी पूरी दुनिया में सताए जा रहे हैं, पूरी दुनिया की हुकूमत से कह दूं कि मुसलमानों के ऊपर जुर्म बंद कर दो, कोरोना वायरस खत्म हो जाएगा। मुसलमानों के ऊपर जब तक जुर्म चलेगा, जब तक कोरोना वायरस खत्म नहीं हो सकता, पूरी दुनिया के डॉक्टर और पूरी दुनिया के साइंटिस्ट मिलकर भी इसको खत्म नहीं कर सकते। इसको खत्म सिर्फ मुसलमानों के ऊपर जुर्म खत्म हुआ, कोरोना वायरस खत्म हुआ, याद रखना याद। वेलकम टू इंडिया कोरोना वायरस। हमसे नागरिकता का सबूत मांगने वालों, मेरे रब की एनआरसी लागू हो गई है, अब वही फैसला करेगा कौन रहेगा और कौन जाएगा।
मुसलमानों की हिफाजत फरमा, अमित शाह को चीरे पड़ो, उसे लखवा मारो, उसका घर बर्बाद हो, उसका खानदान तबाह हो, बीजेपी सरकार बर्बाद हो, उनका पूरा खानदान तबाह हो, हमारे मुसलमानों की दुआ कबूल हो, अमित शाह को लखवा मारो, मोदी को फांसी मारो, उसे तेरा नमूने की बीमारी आओ। जगत जगत जीवन मालिमपुर रूट हिंग गाड़ी गाड़ी युवक बंद्री अट्टूल नम देश हिंग्र नहीं मत मत हिंग मतर निम्ड तिंदी निम गाड़ी हूँ तड़ मा कर्त नोड़ी नम मकान नोड़ सौकर्य नम मकान नोड़ सौकर्य
ಇಲ್ಲ ಇದು ಕಾರ್ಯಕ್ರಮ ಮುಗುತ್ತಾನೆ ನಿಮ್ಮನ್ನ ಮನೆಗೆ ಬರಂಗಿಲ್ರಿ ಬರ್ತಾರ ನಿಮ್ದು ಜೀವಾಲೆ ಬೆಂಚು ಹೋತಾನೆ ಜಡ್ಡ ಹಾಡುಗಿರಿ ನಿಮಗೆ ಸಾವುಕಾರ ನಮಗೆ ಅಲ್ಲಿ ಹೋಗಿತ್ತೀರಿ ಹೋಗಿರಿ ಆಸಲಿ ಮಕ್ಕಳು ಸಿಕ್ಕರು ಏನ್ ಮಾಡಿದ್ರೆ ರಾಮಲ್ ಅವರು ಡಬಲ್ ನೈನ್ ಐ ಒನ್ ಡಬಲ್ ಫೋರ್ ಹುಷೇನ್ರಿ ಹುಷೇನ್ ಫೋನ್ ಹಚ್ಚಿ ನಂಬರ್ ಫೋನ್ ಹಚ್ಚಿ ಯಾರು ಡಯಲ್ ಮಾಡಿದ್ರೆ ನಂಬರ್ ಹೇಳೋಣ ನೈನ್ ಸಿಕ್ಸ್ ಏಟ್ ಸಿಕ್ಸ್ ಹಾಕಿರಿ ಸಾವುಕಾರ ನಿಂದ ಹೇಳಪ್ಪ ಇಟ್ಟರದ ಕೊಟ್ಟ ಬಿಡ್ರಿ ನಂಬರ್ ಇಟ್ಟರು ತಗೊಂಡ್ಬಿಡ್ರಿ ಯಾಕೆ ನಿನ್ ಫೋನ್ ಎಲ್ಲೈತೆ ಆ ಟ್ರೂ ಕಲ್ಯಾಣ ನೋಡ್ರಿ ಅರುಣ ಅಲ್ಲ ಅಳಿಕೆ ಇರ್ಬೇಕಾದ್ರೆ ಹದಿನೈದು ದಿವಸ ಮೇಣ ಅಲ್ಲ ಏನ್ ಬೇಕಾಗ್ತದೆ ಸಭೆ ಕೊಡ್ತೀನಿ ಅಲ್ಲ ನೀವಿಬ್ರು ಕೂಡಿ ಅವ್ರ ಕೂಡಿ ಕೂಡಿ ನೀವು ಮೀನ ಹಾಡಿ ನಿಮ್ಮ ಹಡಬಲ್ರಿ ಒಂದು ಎದಿ ನಿಮ್ದು ಮಲಿಪುರ ಮೀನಾರಿಗೆ ಇಲ್ಲಿ ಬಂದ್ರೆ ಅಲ್ಲ ಐತೆ ನಿಮ್ ದಂಧೆಗೆ ಐತೆ ಐತೆ ಅವ್ರ ಏನೋ ಫೀಲ್ ಅನ್ನೋ ಕಟ್ಟಿ ಹೇಳ್ತೀನಿ ಮಾಡ್ತಾರೆ ಹುಷೇನಾಗ ನಂಬರ್ ಹಾಕ್ತಿಲ್ಲ ಹುಷೇನಾಗ ಹೇಳ್ತಿಲ್ಲ ಆಯ್ತಲ್ಲ ಉತ್ತಮ ಯಾರು ನಂಬರ್ ಹೇಳ್ರಿ ನಮ್ಗೆ ನೈನ್ ಸಿಕ್ಸ್ ಏಟ್ ಸಿಕ್ಸ್ ಡಬಲ್ ನೈನ್ ಫೈವ್ ಒನ್ ಡಬಲ್ ಫೋರ್ ಗೊತ್ತಾಗಿಲ್ಲ ನಿಮ್ಗೆ ಯಾವ ಟೈಮ್ದಾಗ ಏನ್ ಹೊರಗೆ ಬೀಳ್ಬೇಕು ಅನ್ನೋದು ಅರಿವು ಇರ್ಲಿ ನಿಮ್ ಸಾವಿರ ನೀವು ಹಂಗೇನ್ ಹೇಳಾರು ದೇಶದಾಗ ಏನ್ ಜಾರಿ ಐತಿ ಇವತ್ತ ಏನ್ ಏನ್ ಕಾರ್ಯಕ್ರಮ ಏನ್ ಕಾರ್ಯಕ್ರಮ ಇವತ್ ಏನ್ ಕಾರ್ಯಕ್ರಮ ಇಟ್ಕೊಂಡಾರ ದೇಶ ಮಾತಾಡಿ ನಿಮ್ಗೆ ಅರಿವು ಇಲ್ಲ ಬತ್ತಿ ಎದಕ್ ಹಚ್ಚದೈತಿ ಈಗ ನಿಮ್ಮೇಂಜರ್ ಸುನಿ ಮಂಗ್ ಏನಾಗೈತಿ ಏನ್ ನಾವ್ ಎಷ್ಟು ತಿರ್ಯಾಡಿ ಎದಕ್ ಹೋಗ್ಬೇಕು ಬನ್ನಿ ಯಜಮಾನ್ರೆ ವಯಸ್ಸಾದವ್ರಿಗೆ ಬೇಗ ಬರೋದು ಬನ್ನಿ ಹೋಗಿ ನಾವು ಪೊಲೀಸ್ ಮನೆ ಮನೆಗೆ ನೀವು ಕೇಳ್ತೀವಿ ಬರಬೇಡ್ರಿ ಡಿಪಾರ್ಟ್ಮೆಂಟ್ ಬನ್ನಿ ಸರ್ ಅವ್ರಿಗೆ ಬುದ್ಧಿ ಬೇರೆ ಹೇಳ್ತಾರೆ ಹೇಳಂತಾರಲ್ಲ ಮಾಡ್ತೀರಿ ವಿಡಿಯೋ ಲೈವ್ ಲೈವ್ ಇಡು ಫೇಸ್ಬುಕ್ ಲೈವ್ ಇಡು ರಾಮಸೇನೆ ಹಾಕಿ ಬರ್ತೇಳದು
ತಡಿ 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 ಆಕಡೆ ಬಕಡೆ ತಳ್ಳಿ ತಳ್ಳಿ ಹ್ಮ್ ಮುಗಿಲ ಮುಗಿಲ ಅದು ನಮಾಜ್ ಮಾಡಂತ ಯಾರು ಹೇಳ್ರಿ ನಿಮಗ ನಮಾಜ್ ಮಾಡಂತ ಯಾರು ಹೇಳ್ರಿ ನಿಮಗ ನಮಾಜ್ ಮಾಡಂತ ಯಾರು ಹೇಳ್ರಿ ಮಸೀದ್ಯಾಗ ಯಾರಿಗೆ ಪರ್ಮಿಷನ್ ಇಲ್ಲ ಯಾವ ಊರ ಮಾಡಕತ್ತಿಲ್ಲ ನೀವ್ ಯಾಕೆ ಮಾಡಕತ್ತೀರಿ ನೀವ್ ಯಾಕೆ ಮಾಡಕತ್ತೀರಿ ಅಲ್ಲ ನೀವ್ ಯಾಕೆ ಮಾಡಕತ್ತೀರಿ ಕರ್ಸಮ್ಮ ಡಿ ಎಸ್ ಪಿನ ಯಾವ ಊರ ಮಾಡಕತ್ತಿಲ್ಲ ನಮಾಜ್ ನೀವ್ ಯಾಕೆ ಮಾಡಕತ್ತೀರಿ ನೀವ್ ಯಾಕೆ ಮಾಡಕತ್ತೀರಿ ಮೂರ್ ದಿನ ನಿನ್ನೆ ಮೊದಲು ಕರ್ಸಿ ನಮಾಜ್ ಮಾಡಿಲ್ಲ ನೀವು ನೀವು ಯಾವ ಊರಾಗೈತೆ ನಮಾಜ್ ಮಾಡೋದು ಯಾವ ಊರಾಗೈತೆ ನಿಮ್ಮಿಂದಾನ ಕೊರೋನಾ ಬಂದೈತೆ ನಮ್ ದೇಶಕ್ಕೆ ನಿಮ್ಮಿಂದಾನ ಬಂದಿದ್ದು ಕೊರೋನಾ ಗೊತ್ತಾ ನಮ್ಮೂರಿಗೆ ತರಿಸ್ಬೇಕಂತ ಮಾಡ್ರಿ ಏ ನಮಾಜ್ ಮಾಡೋದು ಇಲ್ಲ ಫಸ್ಟ್ ಆಫ್ ಆಲ್ ನೀವ್ ಯಾವ ಊರ್ಲಿಂದ ಬರಕತ್ತೀರಿ ಯಾವ ಊರು ಮತ್ತೆ ನಾಚಿಗೆ ಇದ್ದಿಲ್ಲ ನಿನ್ಗೆ ಅರವೈತಿಲ್ಲ ಇವ್ರ ಅನ್ನ ತಿಂದಿದ್ದಿಲ್ಲ ಏನಾಗೈತೆ ಗೊತ್ತೈತೆ ಇಲ್ಲ ಸ್ವಾಮಿ ಪೊಲೀಸ್ ಫೋನ್ ಹಚ್ಚು ಸ್ವಾಮಿ ಪೊಲೀಸ್ ಫೋನ್ ಹಚ್ಚು ನೀವು ಸಾಬ್ರಲ್ಲ ಇದಕ್ಕ ನೀವಲ್ಲ ಎಡ್ಡಿದಕ್ಕ ನೀ ಅಷ್ಟ ನಿಂತಕ ಯಾವ ಊರ ನಮಾಜ್ ಮಾಡೋದಿಲ್ಲ ನೀವು ನಮಾಜ್ ಮಾಡಕತ್ತೀರಿ ಇಲ್ಲಿ ಮನ ಮಾಡ್ಬೇಕ ಯಾರ ನಿಂತಿಲ್ಲ ಇನ್ನಿಂತಕ ಯಾವ ಊರಾಗಿಲ್ಲ ನಮಾಜ್ ಮಾಡದ ಯಾವ ಊರಾಗೈತೆ ತೋರ್ಸ್ ಪ್ರೂಫ್ ತೋರ್ಸ ಬದ್ಲೂರ ಚಪ್ಪಲ್ ತಗೊಂಡ್ ನೋಡಿದಾರ ಒಡೆಮ್ಮ ಈಗ ನಿಮ್ಗ ಒಡೆಮ್ಮ ಬದ್ಲೂರ ಚಪ್ಪಲ್ ತಗೊಂಡ್ ನೋಡಿದಾರ ಒಡೆಮ್ಮ ನಾಚಿಗೆ ಮಾನ ಮರ್ದೈತಿಲ್ಲ ಸ್ವಲ್ಪ ಆಯ್ತಾ ಇಲ್ಲ ತೋರ್ಸು ನಾವೇನ್ ಸೆಂಟಿಂಗ್ ಲಾಕ್ಡೌನ್ ಎದಕ್ ಮಾಡ್ರ ಲಾಕ್ಡೌನ್ ಎದಕ್ ಮಾಡ್ರ ದೇಶ ಏನ್ ನಡೆದಂತೆ ನೀವೇ ಸೆಂಟಿರ ಏ ನಿಮ್ಮ ಲಂಗ ಸೋಳ ಮಕ್ಳ ನಮ್ ಗುಡಿ ಮುಚ್ಚಿವಿ ಮತ್ತೆ ನಾಚಿಕೆ ನಿಮ್ಮ ನಿಮ್ಗೆ ಅರ್ವ ಐತಿ ಸ್ವಲ್ಪ ದೇಶ ಏನ್ ನಡೆದಂತೆ ದೇಶದಾಗ ಏನ್ ನಡೆದ ಏ ಇಲ್ಲ ನಿತ್ಕ ನಮ್ ಗುಡಿಗೆಲ್ಲ ಮುಚ್ಚಿಲ್ಲ ನಿಮ್ಗೆ ಪೂಜೆ ಪುನಸ್ಕಾರ ಮಾಡಾಯ್ತವಾ ಏ ನಮಾಜ್ ಮಾಡಕತ್ತಾರ ಅಂತ ಹೇಳ ನಮಾಜ್ ಮಾಡಕತ್ತಾರ ಅಂತ ಹೇಳ ಸರ್ ಏನ್ ಸಂತಗಿನ ಡೈರೆಕ್ಟ್ ಮಾಡಿದ ಇಡೀ ದೇಶ ಏನ್ ನಡುತ್ತೆ ಇಡೀ ದೇಶ ಏನ್ ನಡೆದತ್ತ ಏ ಅಲ್ಲೇನಿತ್ತಗ ವಾಟೇರ ಜರ ಇಜ್ಜತ್ ಜರ ನೀ ವಾಟೇರ್ ಜರ ಇಡೀ ಇಡೀ ಊರ್ ಏನ್ ನಡೆದತ್ತೆ ನಮ್ ದೇವ್ರ ಗುಡಿಗೆ ಪರ್ಮಿಷನ್ ಐತಾ ಪರ್ಮಿಷನ್ ಐತಾ ಮಾಡ್ದ ಯಾವ ನಡೆದಿಲ್ಲ
ಬಂದು ನಾವು ಸೆಂಟರ್ಗೆ ಬಂದು ಮಾಡಿದ ನೀವತ್ತು ಏ ನಿಮ್ಮ ಚಂದಕ್ಕೆ ನರಗದ್ದು ಮಾಡಿದೆ ನಾವು ದೇಶದ ಐದು ಕೀಲಿ ಅಂತ ಏ ನಿಮ್ಮ ಸಂಟಗೆ ದೇಶ ಏನಾಡತ್ತೆ ಆ ನಾಚಿ ಅನ್ನ ತಿಂದಿರ ಹೇಳ ತಿಂದ ಅನ್ನ ತಿಂದ ಏ ಪರ್ಮಿಷನ್ ಐತಾ ಪರ್ಮಿಷನ್ ಲೆಟರ್ ಐತಾ ಏ ಲೆಟರ್ ಐತಾ ಪರ್ಮಿಷನ್ ಲೆಟರ್ ಐತಿ ನಿಮ್ದಲ್ಲ ಬಸುಳಿಗೆ ಈಗ ಈ ಪಿ ಎಸ್ ಐ ಬರ್ತಾನೆ ಈಗ ಅರ್ಸಕಂತ ಈಗ ತೋರಿಸ್ತೀನಿ ಎಲ್ಲ ಇಡೀ ಅದಕ್ಕೆ ಮಾಡೀನಿ. अस्सलाम वालेकुम मेरे दोस्तों मेरे भाइयो, चार महीना पहले मैं वीडियो बनाया था जब बाबरी मस्जिद का फैसला हमारे विरोध आया था, हमारे विरोध, तभी मैंने कह दिया था कि अब पूरी दुनिया का बुरा वक्त चालू हो गया. अगर तुम कोरोना वायरस से बचना चाहते हो मेरे देशवासियों, तो बाबरी मस्जिद हमारे हक में दो, हमारे हक में, तब कोरोना वायरस से तुम बच सकते हो. हमारा रब बहुत बड़ा है, हमारा रब बहुत बड़ा है मेरे देशवासियों, हमारे हक में हमारी बाबरी मस्जिद दे दो. और मुसलमान जितने भी पूरी दुनिया में सताए जा रहे हैं, पूरी दुनिया के हुकूमत से कह दूं कि मुसलमानों के ऊपर जुर्म बंद कर दो, कोरोना वायरस खत्म हो जाएगा. मुसलमानों के ऊपर जब तक जुर्म चलेगा, जब तक कोरोना वायरस खत्म नहीं हो सकता, पूरी दुनिया के डॉक्टर और पूरी दुनिया के साइंटिस्ट मिलकर भी इसको खत्म नहीं कर सकते. इसको खत्म सिर्फ मुसलमानों के ऊपर जुर्म खत्म हुआ, कोरोना वायरस खत्म हुआ, याद रखना. याद वेलकम टू इंडिया कोरोना वायरस. हमसे नागरिकता का सबूत मांगने वालों, मेरे रब की एनआरसी लागू हो गई है. अब वही फैसला करेगा कौन रहेगा और कौन जाएगा. कौन मारा है बोली तो एक बार. मारा बड़ा बाबू, छोटा बाबू, दरोगा, इंस्पेक्टर, सब मारा, सिपाही सब मारा. कौन थाना? हिंपुड़ी थाना. कहाँ से? रांची. रांची हिंपुड़ी थाना. बहुत मारा? बहुत मारा. एफआईआर किया? वो चलान कर रहा था. हाँ. पैसा भी लिया. हाई कोर्ट उसको कैंसिल किया कि उसको घर भेज दो, ना तुम लोग पैसा लेकर. हाँ बोलिए. हमको उठा के ले गया. और उसके बाद? उसके बाद ले आके बहुत माई बहन का गाड़ी बका, झोला बोला, दाढ़ी पकड़ के नोचा, बोला पानी मांगे तो बोला पेशाब देंगे. हाँ सर, उसी का देखिए लोजू कर रहे हैं, जबरदस्त एक पूरा रेड ब्लैक हो गया. Yeah.
Hello, assalamu alaikum. This is Uwem here. This is how Bangalore Shivaji Nagar is. Everybody is putting false rumor that because of coronavirus, everything is shut down. Nothing is shut down. This is full. It is 12:24 in the night right now, and people are full here. See, this is Bangalore Shivaji Nagar. Sheikh Ampala. See, everybody is eating Sheikh Fal. Everybody are living their life. There is no coronavirus, nothing. No caloria, nothing. Only Sheikh Fal. This is beef market. This is beef market. This is Darga. See, Russell Market. Everything, nothing is closed. Bangalore Muslims will never sudrafai. See this? Full rush, there's no place to go. Who told you that Bangalore is closed? Who told you this? Just pause it, then again take. See all of this. What? Everybody is there. Look at this. Look at show Bangalore. The crowd. See how much crowd is there. There's no place to go. People are dying here for Sheikh and Fal. Nobody is scared about calorie. Nobody is scared about caloria. Nobody is scared about corona. Everybody is living their life. See this. This is Bangalore Shivaji Nagar. All false rumors people are spreading that Shivaji Nagar is closed down. Shivaji Nagar will never close down. Whatever happens, Shivaji Nagar is not going to close down. Please, don't listen to these rumors. Look at this crowd. Look at it. See this. All sweets, cheese, hal, biryani, kebab, roti, paratha, khaima, everything are good. Bakery also is there. Everything is open. There's nothing closed. See, pan also you're getting. Nothing is closed. Chai also is there. Nothing is closed. Police is here, huh? Yes, here. Our kelsa, our madakatara. Oh, ho.